घोरा घोरा अघोरा। घोरा अघोरा जय सिद्धलिंग स्वामी। ಕ್ಷೇತ್ರಪಾಲ ಸಿದ್ಧಲಿಂಗನ ಹೆಸರು ಹೇಳಿ ಬದುಕುಳಿಯೋದಲ್ಲ, ನೀನು ಗಂಡಸೆ ಆಗಿದ್ರೆ, ನಿನ್ನಲ್ಲಿ ಗಂಡಸ್ತನ ಇದ್ರೆ ಬಾ ನನ್ನ ಜೊತೆ ಮಲ್ಲ ಯುದ್ಧಕ್ಕೆ ಬಾ। ಮಲ್ಲ ಯುದ್ಧ ಅದಕ್ಕೂ ಸಿದ್ಧ? ಹಿರಣ್ಯಕಶಿಪುವಿನ ಎದೆಯನ್ನ ನರಸಿಂಹ ಬಗದ ಹಾಗೆ ಇವತ್ತು ನಾನು ನಿನ್ನ ಎದೆಯನ್ನ ಬಗಿತೀನಿ, ಬಾ ಬಾ परमात्मा विधि पार्वती विधि इदक्के अघोर अनुभविसिये तीरुत्ताने। नीनु निश्चिंतेयिंद इरु, ಕ್ಷಣಕ್ಕೆ ತಗೊಂಡ ನಿರ್ಧಾರ
ಸರಿ ಅನ್ಸಿರುತ್ತೆ. ನಂತರ ಅದನ್ನೇ ಯೋಚನೆ ಮಾಡಿ ನೋಡಿದಾಗ ಆಗ ತಗೊಂಡ ನಿರ್ಧಾರ ತಪ್ಪಾಗಿರ್ಬೋದೇನೋ ಅನ್ನೋ ಅನುಮಾನ ಕಾಡುತ್ತೆ. ಈಗ ಅದೇ ರೀತಿ ಅನುಮಾನ ನಿನ್ನನ್ನು ಕಾಡ್ತಾ ಇದೆಯಾ? ಹೌದು ಬುದ್ಧಿ. ಏನದು ಬುದ್ಧಿ? ಆ ಘೋರನಿಂದ ಭಕ್ತರಿಗೆ ಮಠದ ಅನುಯಾಯಿಗಳಿಗೆ ಏನೆಲ್ಲ ಅನ್ಯಾಯ ಆಗಿದೆ ಅಂತ ನಿಮಗೂ ಗೊತ್ತಿದೆ. ಗೊತ್ತು ಸಿದ್ಧಲಿಂಗ. ಹೀಗಿರುವಾಗ ಅವ್ರನ್ನ ಕಾಪಾಡೋದು ಮಠದ ಕರ್ತವ್ಯ ಅಲ್ವಾ ಬುದ್ಧಿ? ಹೌದು, ನಮ್ಮ ಧರ್ಮನೇ. ಹಾಗೆ ನಮ್ಮನ್ನೆಲ್ಲ ಕಾಪಾಡೋ ಜವಾಬ್ದಾರಿನ ನಾನು ಆ ಕ್ಷೇತ್ರಪಾಲನಿಗೆ ವಹಿಸಿ ಬಂದಿದ್ದೀನಿ. ಆ ಕ್ಷಣಕ್ಕೆ ಆ ಕಾರ್ಯನ ಕ್ಷೇತ್ರಪಾಲನಿಗೆ ವಹಿಸಿದ್ದು ಸೂಕ್ತ ಅಂತ ಅನಿಸುತ್ತೆ. ಆದರೆ ಈಗ ನಾನು ತಪ್ಪು ಮಾಡೋದೇನೋ ಅನ್ನೋ ಭಾವ ನನ್ನನ್ನು ಕಾಡ್ತಾ ಇದೆ. ಸಿದ್ಧಲಿಂಗ ಬುದ್ಧಿ, ಮನಸ್ಸಿಗೆ ಇನ್ನೊಂದು ಹೆಸರು ಏನು ಹೇಳು? ಮನಸ್ಸೇ ಮಹಾದೇವ ಬುದ್ಧಿ. ಆ ಮಹಾದೇವ ನಿನ್ನ ಮನಸ್ಸಿನಲ್ಲಿ ಕೂತು ನಿನ್ನಿಂದ ಏನೇನು ಆಗಬೇಕು ಅಂತ ನಿರ್ಧಾರ ಮಾಡಿ ನಿನ್ನನ್ನು ಮುನ್ನಡೆಸ್ತಾ ಇದ್ದಾನೆ. ಅವನ ಆಜ್ಞೆಯಂತೆ, ಅವನ ಅಣತಿಯಂತೆ ನೀನು ಸಹ ನಡ್ಕೊಂತ ಇದ್ದೀಯ. ಹೀಗಿರುವಾಗ ನಿನ್ನ ನಿರ್ಧಾರ ತಪ್ಪಾಗೋದಕ್ಕೆ ಹೇಗೆ ಸಾಧ್ಯ? ಆದರೂ ಏನಾದರೂ ನನ್ನ ಜೀವ ಹೋದರೂ ಪರವಾಗಿಲ್ಲ ಅಂತ ಆ ಕ್ಷೇತ್ರಪಾಲ ಹೇಳ್ದ. ಆಗ್ಲಿಂದ ನನ್ನ ಮನಸ್ಸಲ್ಲಿ ಅದೇ ಕುರಿತಾ ಇದೆ. ಆ ಅಘೋರ ಮೊದಲೇ ಅಸುರ, ಈಗ ಇನ್ನೂ ಹೆಚ್ಚು ದುಷ್ಟಶಕ್ತಿಗಳನ್ನು ವಶಪಡಿಸ್ಕೊಂಡಿದ್ದಾನೆ. ಆ ದುಷ್ಟಶಕ್ತಿಗಳು ಕ್ಷೇತ್ರಪಾಲನ ಮೇಲೆ ದಾಳಿ ಮಾಡಿದ್ರೆ ಅವನು ಸಮರ್ಥವಾಗಿ ಹೋರಾಡ್ತಾನ. ಆ ಹೋರಾಟದಲ್ಲಿ ಕ್ಷೇತ್ರಪಾಲನ ಜೀವಕ್ಕೆ ಏನಾದರೂ ತೊಂದರೆ ಆದರೆ ಆ ಪಾಪ ನನ್ನ ತಟ್ಟುತ್ತಾನೋ ಗೊಂದಲ ಕಾಡ್ತಾ ಇದೆ ಬುದ್ಧಿ. ಸಿದ್ಧಲಿಂಗ, ಜರುಗುವುದು ಅವನಿಂದಲೇ, ಜರೆಯುವುದು ಅವನಿಂದಲೇ, ಕಲ್ಲು ಕರಗುವುದು, ಕತ್ತಲೆ ಸರಿಯುವುದು ಅವನಿಂದಲೇ. ಸಿದ್ಧಲಿಂಗ, ಕ್ಷೇತ್ರಪಾಲ ಶಿವನ ಕಿಂಕರ. ಆತ ಕೈಲಾಸದಿಂದ ಭೂಮಿಗೆ ಬಂದಿದ್ದೇ ನಮ್ಮೆಲ್ಲರ ರಕ್ಷಣೆಗಾಗಿ. ಆ ಕಾಯಕ ಪಾಲನೆಯಲ್ಲಿ ಅವನು ತನ್ನ ಪ್ರಾಣತ್ಯಾಗ ಮಾಡಿದರೆ ಅವನು ಹೋಗಿ ಸೇರೋದೇ ಶಿವನ ಹತ್ತಿರ. ಹಾಗೆ ಅವನು ಶಿವನ ಸಾನ್ನಿಧ್ಯ ಸೇರೋದಕ್ಕೆ ನೀನು ಕಾರಣ ಆಗಿ ಆ ಪುಣ್ಯ ನಿನಗೇ ಸಲ್ಲುತ್ತೆ. ಹೀಗಿರುವಾಗ ನೀನು ಅದರ ಬಗ್ಗೆ ಯೋಚನೆ ಮಾಡೋದು, ಗೊಂದಲಕ್ಕೀಡಾಗೋದು ಅರ್ಥಹೀನ. ಎಲ್ಲವೂ ಅವನಿಂದಲೇ ಅಂತ ನಿರ್ಮಳವಾಗಿರುವುದು ಲೇಸು. ಯಾರ್ಯಾರಿಗೆ ಯಾವಾಗ ಯಾವಾಗ ಸದ್ಗತಿ ಸಿಗಬೇಕು ಅಂತ ಅವನು ನಿರ್ಧಾರ ಮಾಡಿರ್ತಾನೋ ಅದು ಆ ಸಮಯಕ್ಕೆ ಸಿಗೋದು. ಸಿದ್ಧಲಿಂಗ, ಕಾಯಕ ಪಾಲನೆಯಲ್ಲಿ ಅವನು ತನ್ನ ಪ್ರಾಣತ್ಯಾಗ ಮಾಡಿದರೆ ಅವನು ಹೋಗಿ ಸೇರೋದೇ ಶಿವನ ಹತ್ತಿರ. ಹಾಗೆ ಅವನು ಶಿವನ ಸಾನ್ನಿಧ್ಯ ಸೇರೋದಕ್ಕೆ ನೀನು ಕಾರಣ ಆಗಿ ಆ ಪುಣ್ಯ ನಿನಗೇ ಸಲ್ಲುತ್ತೆ.